ಮಕ್ಕಳಿಗೆ ತುಂಬ ಏನಾದರೂ ಶೀತ ಆಗಿ ಮೂಗು ಕಟ್ಟಿ ಕಫ ಗಟ್ಟಿಯಾಗಿ ಉಸಿರಾಡೋಕ್ಕೆ ಎಲ್ಲ ಕಷ್ಟ ಆಗ್ತಾ ಇದ್ದರೆ ನಿದ್ದೆ ಸರಿಯಾಗಿ ಮಾಡ್ತಿಲ್ಲ ಅಂತಾದರೆ ಈ ಥರ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ ದೊಡ್ಡ ಪತ್ರೆ ಎಲೆಗಳನ್ನು ಎರಡನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಹಿಂಡಿ ರಸವನ್ನು ತೆಕ್ಕೊಳ್ತಾ ಇದ್ದೀನಿ. ನಾವು ಹಸಿಯಾಗಿ ಮಾಡಿದರೆ ಅಷ್ಟೊಂದು ರಸ ಸಿಗೋದಿಲ್ಲ ನಮಗೆ. ಸ್ವಲ್ಪ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಅದರ ರಸ ಬಿಟ್ಕೊಳ್ಳುತ್ತೆ. ಅದನ್ನು ಎದೆಗೆ ಬೆನ್ನಿಗೆ ಎಲ್ಲ ಹಚ್ಚಬಹುದು, ಹಾಗೆಯೇ ಹಣೆಗೆ ಕೂಡ ಹಚ್ಬೋದು. ಇನ್ನು ತುಂಬ ಶೀತ ಆಗಿದ್ದರೆ ನೆತ್ತಿಗೆ ಕೂಡ ಒಂದೆರಡು ಡ್ರಾಪ್ ಆಗುವಷ್ಟು ಹಚ್ಚೋದ್ರಿಂದ ಶೀತ ಕಫ ಎಲ್ಲ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಉಸಿರಾಟ ಸಮಸ್ಯೆ ಇದ್ದರೆ ಕೂಡ, ಉಸಿರಾಡೋಕ್ಕೆ ಕಷ್ಟ ಆಗ್ತಾ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಮೂಗ್ ಬ್ಲಾಕ್ ಕೂಡ ಕಡಿಮೆ ಆಗುತ್ತೆ. ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ತರಹದ ಟಿಪ್ಸ್ಗಳಿಗಾಗಿ ಚಾನಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.